ನಲ್ಲದೇವಿ ನೋಡಿದೆಯಾ? ನಲಿದಾಡಿ ನಮಿಸುತ್ತಿರುವುದಾ ರಾಜಹಂಸಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನೆಲ್ಲ ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯವಲ್ಲವೇ ದೇವ? ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಯ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ
ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದ ಭಕ್ತಿಯಿಂದಲೇ ನೀನು ಅಮರದೇವನಾದೆ. ನಿಮ್ಮನ್ನು ಭಜಿಸಿದ ಭಕ್ತಿ ಮಾತ್ರದಿಂದ ನಾನು ಕೂಡ ಅಮರದೇವಿಯಾಗಿರುವೆ ದೇವ. ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿ ಇಂದ್ರ ದಶಾಭಿಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ 2 ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ, ಆ ಮೋಡಗಳ ಮಧ್ಯದಲ್ಲಿ ಭಯಂಕರವಾಗಿ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಿಲುಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರ ಹನಿಗಳನ್ನು ಮೇಲೆಕ್ಕೆಸೆಯುತ್ತಿರುವ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತ್ತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿರುವುದು. ಅದಿರಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ ದೇವ? ಶಕ್ತಿ, ಈ ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿದ ಇದೊಂದು ರೂಪ. ನಿಶ್ಚಯ ಪರಮಾತ್ಮ. ವರಗಾವಿಯಂ ಶೋಭಿಸುತ್ತೇನ ವರಗಾವಿಯಂ ಶೋಭಿಸುತ್ತೇನ ವರಗಾವಿಯಂ ಶೋಭಿಸುತ್ತೇನ ಆ ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವಭಕ್ತಳಾದೆ. ಭಕ್ತಿಯಿಂದ ಬಂದಿದೆ ಭಾಗ್ಯಸುದೇವ ನಿಮ್ಮಿಂದ. ನೇವಲ್ಲವೇ ಆದಿಪುರುಷನಾಗಿ ಅನಂತ ಜೀವಿಗಳಲ್ಲಿ ಹೊಕ್ಕಿ ಅನಂತ ರೂಪಾಕಾರನಾಗಿ ಮೆರೆಯುತ್ತಿರುವ ನಿಮ್ಮ ನೆಲೆಯನ್ನು ಕಂಡವರಾರು ದೇವ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ನೀನು ಬಹು ಸಂಭ್ರಮದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಂತೆ ನಿನಗೊಂದು ರೂಪನ್ನು ಈ ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿಮ್ಮ ನಿಜ ರೂಪವನ್ನು ಕಾಣುವುದಾದರೂ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದಾ ನನ್ನ ನಿಜ ರೂಪು? ಭಕ್ತಿಯಿಂದ ಭಜಿಸಿದ ಆತನಿಗೆ ಕೈಲಾಸವಾಸ ರಾಜೇಶ್ವರಿ.
ರಮಣಿ ಗುಣ ಕರೆಯುತ್ತಿರ ರಾಜೀವ ಗೌರಿ ಬಾಸುರೆ ಚೌರಿ ಸೋದರಿ ರಾಜೀವ ಗೌರಿ ಬಾಸುರೆ ಚೌರಿ ಸೋದರಿ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ದೇವಿ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ದೇವಿ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಾಂತಿ ಮೋಕ್ಷದ ಶಾಂತಿ ನೀಡುವೆ ಕಂಡು ಕಾಣದ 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 ಕಾಂತಿ ಮೋಕ್ಷದ ಶಾಂತಿ ನೀಡುವೆ ರಾಜೇಶ್ವರಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ನೀಡುವೆ ಸುಶಂಕರ ಯಸುರ ವಿಜಯಳೆ ರಾಜೀವ ಗೌರಿ ಬಾಸುರೆ ಚೌರಿ ಸೋದರಿ ರಾಜೀವ ಗೌರಿ ಬಾಸುರೆ ಚೌರಿ ಸೋದರಿ ಚೌರಿ ಸೋದರಿ ಚೌರಿ ಸೋದರಿ ಶಾಂಭವಿ ಸ್ವಾಮಿ ಸಪ್ತಾಶ್ವನ ಚೆಲ್ಲುವಾದ ಕಿಡಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರಿಸುತ್ತಿರುವುದು. ದೇವ,
ವ್ಯಂಗ್ಯಧರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ನಿಜ. ರಂಗಧರನಾಗಿದ್ದರೆ ಚಿಲ್ಲುತ್ತಿತ್ತು ಬೆಳದಿಂಗಳು. ಅವರಿಲ್ಲದಿದ್ದೊಡೆ ಅವನಲ್ಲವೇ ಸ್ವಾಮಿ ಸೋದರ ಶೌರ್ಯು. ನಿಶ್ಚಯ. ಸಹೋದರನ್ನು ಬಣ್ಣಿಸಲು ಶೌರ್ಯ ಸುದರ್ಶನವಿಂದು ರಜತ ಬಂಡಿಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಮರೀಚಿಕೆ ಜಲದಂತೆ ಅದೆಷ್ಟು ಹೊಳೆಯುತ್ತಿರುವುದು. ಎಷ್ಟೇ ಆದರೂ ಈ ಗೌರಿಯ ಸಹೋದರನಲ್ಲವೇನು? ಸಹೋದರರನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಶೌರ್ಯ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಈ ಶಾಂತಿ ಪುಟದ ಮೇಲೆ ಕುಳಿತುಕೊಳ್ಳೋಣ. ಹಾಗೇ ಆಗಲಿ ದೇವ. ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಶೃಂಗಾವಳಿಯ ಸೊಬಗಿನ ಸಿರಿಯ ಶೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಅಂಗಜಹರನ ಜಂಗಮ ರೂಪನ ಅಂಗಜಹರನ ಜಂಗಮ ರೂಪನ ಮಂಗಳ ನೀಡುವ ಲಿಂಗ ರಾಜನ ಮಂಗಳ ನೀಡುವ ಲಿಂಗ ರಾಜನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ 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 ಪರಮೇಶ್ವರನಿಗೆ ನಮಸ್ಕರಿಸುವೆನು. ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಇದೇನು ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠವನ್ನು ಅಲಂಕರಿಸಬೇಕು. ಆಗಬಹುದು. ಸಹೋದರಿ, ಅಣ್ಣ, ಕಗ್ಗಲಿನಂತೆ ಕಠಿಣವಾದ ಈ ಕಲ್ಲನ್ನು ಪೀಠವೆಂದು ಕೊಳ್ಳಿರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾ ಸುಖ ಸಂಪತ್ತನ್ನೆಲ್ಲ ಅನುಭವಿಸಿ ನಿನ್ನ ಮನೆಯಲ್ಲಿ ಸುಖಿಯಾಗಿರುವೆ. ಇನ್ನು ನನ್ನನ್ನು ನೋಡು, ನನ್ನ ಪತಿಯು ಈ ಗುಹೆಯಲ್ಲಿರಿಸಿ ಮನ ಬಂದಂತೆ ಭಕ್ತರನ್ನು ಹುಡುಕಿಕೊಂಡು ಹೋಗುವ ಕಾರ್ಯದಲ್ಲಿ ನಿರತರಾಗಿದ್ದಾರಲ್ಲ, ನಾನು ತಾನೇ ಏನು ಮಾಡಲಿ ಅಣ್ಣ? ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕೋ ಅದನ್ನೆಲ್ಲ ಹೇಳಿಬಿಡು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ದೇವ, ಒಡ ಹುಟ್ಟಿದವರ ಬಾಂಧವ್ಯವು ರಕ್ತ ಸಂಬಂಧದಿಂದ ತುಂಬಿರುವುದು. ಒಂದು ಸೆರೆ ರಕ್ತವು ಎರಡು ದೇಹಗಳಲ್ಲಿ ಸಂಚರಿಸುವಾಗ ಎಲ್ಲವನ್ನೂ ವರ್ಣಿಸಬೇಕಲ್ಲವೇ ದೇವ? ಹಾಗಲ್ಲ ಸತಿ. ತಂದೆಯ ಮನೆಯು ಸಿರಿ ಸಂಪತ್ತಿನಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ತಾನು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಪ್ಪ ಅಮ್ಮಂದರನ್ನು ಕಂಡರೆ ಅರ್ಧ ಪ್ರಾಯ, ಅಣ್ಣ ತಮ್ಮಿಂದರನ್ನು ಕಂಡರೆ ಪೂರ್ತಿ ಪ್ರಾಯ. ಇನ್ನು ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಆದ್ದರಿಂದ ಅವರು ಪತಿಯ ಮಂದಿರಕ್ಕಿಂತ ತಂದೆಯ ಮನೆಯೇ ಮೇಲೆಂದು ಹೊಗಳುವರು. ದೇವ, ಎಷ್ಟೇ ಆದ್ರೂ ಹೆಣ್ಣು ಮಕ್ಕಳ ತಂದೆಯ ಮನೆಯ ಸೌಭಾಗ್ಯವಲ್ಲವೇನು ಅದು? ಯಾವ ಭಾಗ್ಯವಾದರೂ ನಿನ್ನ ಭಾಗ್ಯ ಭಾಗ್ಯ. ಸಹೋದರಿ, ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಲಿಯು. ಕೇಳಿದೆಯಾ ಸತಿ ನಿನ್ನ ಅಣ್ಣನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ. ನಮ್ಮೀರುವರ ಬಾಂಧವ್ಯವೇನೋ ಭೂತೇಶ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲು ಎಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲಿಗೆಯ ಮಾತಾಗಿರುವುದು ಸರ್ವೇಶ್ವರ. ಅದರಲ್ಲಿ ಕ್ಷೀರಶಯನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನು ಸೂಚಿಸುತ್ತಿರುವುದು. ಆದರೂ ನಿನ್ನನ್ನು ನೋಡಿದ್ದಾಯಿತು. ದಕ್ಷ ಸುತೆಯರ ವಿವಾಹ ಮಂಟಪದಲ್ಲಿ ನೋಡಿದಾರ ರಾಭ್ಯ
ಬ್ರಹ್ಮ ದೇವನು ಇತ್ತ ಬಾರಲೇ ಇಲ್ಲವಲ್ಲ? ಅಲ್ಲಿ ನೋಡು ಪರಮೇಶ್ವರ, ಕನಕಾದ್ರಿಯ ತಪಲಿನಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮದೇವರು ಇತ್ತಲೇ ಬರುತ್ತಿರುವರು. ಶ್ರೀಶೈಲವಾಸ ಗಂಗಾಧರ ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ ತಂದೆಯು ನೀನೆ ತಾಯಿಯು ನೀನೆ ತಂದೆಯು ನೀನೆ ತಾಯಿಯು ನೀನೆ ಬಂಧು ಬಳಗವು ಎಲ್ಲವೂ ನೀನೆ ಬಂಧು ಬಳಗವು ಎಲ್ಲವೂ ನೀನೆ ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ ಭಕ್ತರ ಪೊರೆಯೋ ಭಕ್ತ ಮಲ್ಲೇಶ ಮುಕ್ತಿಯ ನೀಡೋ ನೀ ಪರಮೇಶ ಭಕ್ತರ ಪೊರೆಯೋ ಭಕ್ತ ಮಲ್ಲೇಶ ಮುಕ್ತಿಯ ನೀಡೋ ನೀ ಪರಮೇಶ ಅನುದಿನ ನಿನ್ನನ್ನು ಧ್ಯಾನಿದೆ ದೇವ ಅನುದಿನ ನಿನ್ನನ್ನು ಧ್ಯಾನಿದೆ ದೇವ ಮನ ಮುನಿ ವಂದನೆ ಸಕಲೋದಾರ ಮನ ಮುನಿ ವಂದನೆ ಸಕಲೋದಾರ ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ ಆ ಗಂಗಾಧರ ಆ ಗಂಗಾಧರ. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು ಪರಮಾತ್ಮ. ಬ್ರಹ್ಮದೇವ ನಿಮಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರೆ ದಯಮಾಡಿ ಈ ಪೀಠವನ್ನು ಅಲಂಕರಿಸಬೇಕು. ನಿರಂಜನ ಮೂರ್ತಿಯಾದ ಪರಶಿವನ ಕರುಣವು ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನನಗಿರುವಾಗ ಸತ್ಯಲೋಕದವು ಕ್ಷೇಮದಿಂದಿರುವುದು. ವೇದಪತಿ, ತಾವು ಇಲ್ಲಿಗೆ ಆಗಮಿಸಿದ ಕಾರಣವೇನು? ಕಾರಣವಿಲ್ಲದೆ ಉಂಟೆ? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಶಂಕರ. ನಿಮ್ಮ ಆಶೀರ್ವಾದವನ್ನು ಭವಾನಿಯ ಕರುಣವನ್ನು ಪಡೆದು ಬರುವುದೇ ನನ್ನ ಕರ್ತವ್ಯ ಕಾರ್ಯ. ಹಾಗಾದರೆ ನಮ್ಮಿಂದ ಆಗಬೇಕಾದ ಕಾರ್ಯವೇನು ಬ್ರಹ್ಮದೇವ? ದೇವ ಸುರಭೂಮಿಯಲ್ಲಿ ದೇವತೆಗಳು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಕಥಿಸುತ್ತಿರುವರು. ಬ್ರಹ್ಮದೇವರ ಮಾತು ನಿಜ. ದೇವತೆಗಳು ಸುರಭೂಮಿಯಲ್ಲಿ ಒಂದು ಪವಿತ್ರವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವರು. ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯಾ ಸತಿ ಭಕ್ತರ ಭಿನ್ನಹವನ್ನು? ಇದೇನು ನನಗೆ ಹೊಸದಲ್ಲ ದೇವ. ಬಹುದಿನಗಳಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಹೇಳುವುದಂತಾಯ್ತಷ್ಟೇ. ಹಾಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ. ಇಹದಲ್ಲಿ ಪರದಲ್ಲಿ ಕೈಲಾಸದಲ್ಲಿ ಆ ಭಕ್ತಿಯನ್ನರಿತವರೇ ಭಾಗ್ಯವಂತರು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ಸ್ವಾಮಿ, ನನಗಿಂತಲೂ ಭಕ್ತರೇ ಕರಹಿತವಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿದ್ದೀರಿ? ರಾಜೇಶ್ವರಿ, ಜಲದ ಮೇಲಿನ ತಾವರೆಯಂತೆ ನಾನು ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನರಿತಿಲ್ಲವೇ ಆದಿಶಕ್ತಿ? ಭಕ್ತರಾದ ಶರಣಸತಿ ಲಿಂಗಪತಿ ಎಂಬ ವೇದಘೋಷವನ್ನು. ಧನ್ಯಳಾದೆ ಸ್ವಾಮಿ. ಹೌದು, ಅದಕ್ಕಾಗಿ ಶರವಣ ತೀರದಲ್ಲಿ ಸತ್ರಯಾಗವನ್ನು ಮಾಡಲು ದೇವತೆಗಳು ನೆರೆಯುತ್ತಿರುವರು. ನೀವು ಅಲ್ಲಿಗೆ ದಯಮಾಡಿಸಿ ನಮ್ಮ ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡಿಕೊಳ್ಳುವೆನು. ಪರಮೇಶ್ವರ, ತಳು ಮಾಡದೆ ಪಟ್ಟಕ್ಕೆ ದಯ ಮಾಡಿಸಬೇಕೆಂದು ಬೇಡುವೆನು.
ಸುಂದರ ಕಿಂಕರ ನೀಲ ಸುಗಂಧರ ಶಂಕರ ಜಗದೀಶ್ವರ ಕೃಪೆಯನ್ನು ತೋರಿ ಅಭಯವ ನೀಡಿ ಕಾಯೋ ಕರುಣಾ ಸಾಗರ ಶಂಕರ ಜಗದೀಶ್ವರ ದಯಾಕರ ದಯ ತೋರು ಏ ಶಂಕರ ಎನ್ನ ಭವನೆಯ ಪರಿಹರಿಸು ಜಗದೀಶ್ವರ ಜಗದೀಶ್ವರ ಕಳಹೀನನಾದ ಈ ದೀನ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ಸ್ವಾಮಿ, ಬೇಡಿಕೊಳ್ಳುವೆನು. ಶಾಂತನಾಗು ಚಂದ್ರಮ್ಮ. ಎಲ್ಲಿಂದ ಬಂತು ನನಗೆ ಶಾಂತಿ ಸ್ವಾಮಿ? ಶಾಂತಿ ಇಲ್ಲವೇ ಕೈಲಾಸದಲ್ಲಿ ಚಂದ್ರಮ್ಮ? ಈಗಲೀಗ ಶಾಂತವಾಯಿತು ಬ್ರಹ್ಮದೇವ. ಕಮ್ಮಾರನ ಕಬ್ಬಿಣದ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಉದರಾಗ್ನಿಯು ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು. ಚಂದ್ರಮ್ಮ, ನಿನಗಾಯ್ತೇಕಿ ಈ ಪರಿಭವ? ಅದಾರಿಂದ ನಡೆಯಿತು? ಇದೊಂದು ತಾನಾಗಿ ಸಂಭವಿಸಿದ ಆ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಪರಿಹರಿಸಬೇಕೆಂದು ಬೇಡಿಕೊಳ್ಳುವೆನು ಸ್ವಾಮಿ, ಬೇಡಿಕೊಳ್ಳುವೆನು. ಭಯಪಡಬೇಡ ರಜನಿಪತಿ. ನಿನ್ನನ್ನು ಧರಿಸುವೆನು ನನ್ನ ಜಟ ಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಇದೋ ನಿನಗಾಗಿ ಕರುಣಿಸಿರುವೆನು ದಕ್ಷ ಶಾಪದ ವಿಮೋಚನೆಯನ್ನು. ಚಂದ್ರಮ್ಮ, ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಚಾರದಲ್ಲಿ ಪ್ರತಿಯೊಂದು ದಿವಸವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾ ಪೂರ್ಣ ಚಂದ್ರಮನಾಗಿ ಮೆರೆದು ಖ್ಯಾತನಾಗು. ಪರಮೇಶ್ವರ ಧನ್ಯನಾಗು. ಬೇಡುವೆ ಕರುಣಾಳು ಶಿವ ನಿನ್ನನು. ಓ ದೇವ ದೇವ ಪ್ರಭೋ ಶಂಕರ ಭಕ್ತೋದ್ಧಾರ ಗೌರಿ ಶಂಕರ. ನಿನ್ನೆ ಪಾದ ಕಮಲಗಳ ನಂಬರು ನಂದಿ ಕಷ್ಟಗಳ ಕಳೆ ಬಂದ ಕರುಣಾ ಸಾಗರ. ಓ ದೇವ ದೇವ ಪ್ರಭೋ ಶಂಕರ ಪ್ರಭೋ ಶಂಕರ ಪ್ರಭೋ ಶಂಕರ. ಧನ್ಯನಾದೆನು ನಿಮ್ಮ ದರ್ಶನದಿಂದ. ವಿಷ್ಣು ಬ್ರಹ್ಮಾದಿಗಳೇ, ಕಂಡಂತಾಯಿತೆ ದಕ್ಷ ಬ್ರಹ್ಮನು ಮಾಡಿದಂತಹ ಮಹತ್ತರವಾದ ಕಾರ್ಯವನ್ನು. ಆದರೂ ಪಾವನನಾದನ ಈ ಚಂದ್ರಮನು ನಿಮ್ಮ ದರ್ಶನದಿಂದ ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಶಾಶ್ವತ ಪದವಿಯನ್ನು ಗಳಿಸಿಕೊಂಡ ಚಂದ್ರಮ್ಮ ನೀನೇ ಧನ್ಯ. ಎರಡನೆಯದಾಗಿ ಒಂದೇ ಕಾಲದಲ್ಲಿ ಮೂರು ಮೂರ್ತಿಗಳ ನಿಮ್ಮ ಕರುಣೆಯನ್ನು ಪಡೆದ ನಾನು ದಕ್ಷಶಾಪ ರಹಿತನಾದೆನು. ಭೂತೇಶ್ವರ, ಪಟ್ಟಕ್ಕೆ ದಯಮಾಡಿಸಬೇಕೆಂದು ಬೇಡುವೆನು. ಚಂದ್ರಮ್ಮ, ನಿನಗೂ ಅಲ್ಲಿಗೆ ಬರುವ ಕರೆ ಉಂಟು. ಆಗಬಹುದು ಬ್ರಹ್ಮದೇವ. ಆಗಲಿ, ಸರ್ವರು ಹೊರಡಿರಿ. ಚಂದ್ರಧರ ಈಶ್ವರ ಪರಮ ಶಿವ ಸುಂದರ ಗೌರೀಶ್ವರ
ರಾಗವು ನೀನೇ ಭಾವವು ನೀನೇ ಶ್ರುತಿಲಯ ಸ್ವರ ನೀನೇ ರಾಗವು ನೀನೇ ಭಾವವು ನೀನೇ ಶ್ರುತಿಲಯ ಸ್ವರ ನೀನೇ ಭಕ್ತಿಯ ಭೂಷಣ ದೋಷ ವಿಮೋಚನ ನವರಸ ನಟರಾಜನೇ ಮಹಾದೇವ ಮಹಾದೇವ ಭಕ್ತಿಯ ಭೂಷಣ ದೋಷ ವಿಮೋಚನ ನವರಸ ನಟರಾಜನೇ ಪ್ರಣವ ಸ್ವರೂಪನೆ ಶಾಂಭವಿ ರಮಣನೆ ಕರುಣಾ ಸಾಗರನೆ ಪ್ರಣವ ಸ್ವರೂಪನೆ ಶಾಂಭವಿ ರಮಣನೆ ಕರುಣಾ ಸಾಗರನೆ ಎಲ್ಲ ಲೋಕಗಳು ನಿನ್ನ ದೀನಗಳು ಸರ್ವಪಾಲಕನು ನೀನೇ ಎಲ್ಲ ಲೋಕಗಳು ನಿನ್ನ ದೀನಗಳು ಸರ್ವಪಾಲಕನು ನೀನೇ ಇರಿಸು ಹೃದಯದೊಳು ಅರಸು ಭಕ್ತಿಯೊಳು ಕರುಣೆಯಿಂದ ಅರನೇ ಶಂಕರ ಚಂದ್ರದ ಈಶ್ವರ ಪರಮ ಶಿವ ಸುಂದರ ಗೌರೀಶ್ವರ ಶಂಕರ ಮಹಾದೇವ ಮಹಾದೇವ ಹರ ಹರ ಎಂದರೆ ನಾಸಗೈಯದೆ ಸಕಲ ಪಾಪಗಳನ್ನು ಶಿವ ಶಿವ ಎಂದರೆ ಎಂದು ಪೊರೆಯುವೆ ಆ ಶಿವ ಪದವಿಯೊಳು ಹರ ಹರ ಎಂದರೆ ನಾಸಗೈಯದೆ ಸಕಲ ಪಾಪಗಳನ್ನು ಶಿವ ಶಿವ ಎಂದರೆ ಎಂದು ಪೊರೆಯುವೆ ಆ ಶಿವ ಪದವಿಯೊಳು ಸಕಲ ಲೋಕ ಶುಭದಾಯಕನೇ ಸರ್ವ ಭಾಗ್ಯಗಳ ದಾತನೇ ಸಕಲ ಲೋಕ ಶುಭದಾಯಕನೇ ಸರ್ವ ಭಾಗ್ಯಗಳ ದಾತನೇ ಕಾಮಗಾಮ ಸುಪ್ರೀತನೇ ಈ ಭಕ್ತಿ ಭಾವಗಳು ನಿಮಗೆ ಸಮರ್ಪಣೆ ಶಂಕರ ಚಂದ್ರದ ಈಶ್ವರ ಪರಮ ಶಿವ ಸುಂದರ ಗೌರೀಶ್ವರ ಶಂಕರ ಮಹಾದೇವ ಮಹಾದೇವ ಪರಮೇಶ್ವರನು ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿರುವನು. ಈಗ ಶ್ರೀಮನ್ನಾರಾಯಣನು ಶಂಕರನನ್ನು ಕರೆದುಕೊಂಡು ಶರವಣಾ ತೀರದಲ್ಲಿ ನಡೆಯುತ್ತಿರುವ ಸತ್ರ ಪೂಜೆಗೆ ಭೃಗು ಋಷಿಯ ಆಶ್ರಮದ ಮಾರ್ಗವಾಗಿ ಬರುತ್ತಿರುವರು. ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ಆ ದಕ್ಷ ಬ್ರಹ್ಮನ ಅಹಂಕಾರಕ್ಕಿಂತಲೂ ಹೆಚ್ಚಾಗಿ ನನಗೂ 3 ಕಣ್ಣುಗಳಿವೆ ಎಂದು ಹಟ್ಟಾಸದಿಂದ ಮೆರೆಯುತ್ತಿರುವನು. ಇದರಿಂದ ಮುಂದೇನಾಗುವುದೋ ಏನೋ, ಮುಂದೆ ಹೋಗಿ ನೋಡುವೆನು. ಮಹಾದೇವ ಮಹಾದೇವ. ಸರಿಗಮ ಪದನಿ ಸಪ್ತ ಸ್ವರ ಮಿಡಿದೇವಿ ನಯಲಿ
ಶಾರದೆಯೇ ಸರಿಗಮ ಪದನಿ ಸಪ್ತ ಸ್ವರ ಸ್ವರಲಯ ಸುಖದಲ್ಲಿ ಭುವಿಯನ್ನು ನಲಿದು ಸುರಮುನಿ ಗಣಗಳು ಅರುಸದಿ ನಲಿದು ಅರುಸದಿ ಹರಿಪ್ರಿಯ ನಿನ್ನನ್ನು ಸುತಿಸಿದೆ ಎಂತ ಸುಖವಿದ ಎಂತ ಸುಖಸಿದೆ ಸರಿಗಮದಲ್ಲಿ ಸಪ್ತ ಸ್ವರ ಹಿಡಿದೆ ವೀಣೆಯಲ್ಲಿ ಶಾರದೆಯೇ ಸರಿಗಮ ಪದನಿ ಸಪ್ತ ಸ್ವರ ಮಹಾದೇವ ಮಹಾದೇವ ಶೃಂಗೇರಿಯಲ್ಲಿ ನೆಲೆಸಿರುವೆ ತುಂಗಾ ತಟದಲ್ಲಿ ನಲಿಸಿರುವೆ ಶೃಂಗೇರಿಯಲ್ಲಿ ನೆಲೆಸಿರುವೆ ತುಂಗಾ ತಟದಲ್ಲಿ ನಲಿದಿರುವೆ ಶಂಕರ ಗೊಲಿದ ಕೀರ್ವಾಣಿ ಶಂಕರ ಗೊಲಿದ ಕೀರ್ವಾಣಿ ತಾರಮತಿ ಜನನಿ ಪದ ಸರಿ ಸರಿಗಮ ಪದನಿ ಸರಿಗಮ ಪದನಿ ಸಪ್ತ ಸ್ವರ ವಿಡಿದೆ ವೀಣೆಯಲ್ಲಿ ಶಾರದೆಯೇ ಸರಿಗಮ ಪದನಿ ಸಪ್ತ ಸ್ವರ ಮಹಾದೇವ ಮಹಾದೇವ ಶ್ರೀಚಕ್ರಪೀಠದಿ ರಾರಾಜಿಸುವೆ ಚತುರ್ವೇದಗಳ ಮಾತೆಯೇ ಶ್ರೀಚಕ್ರಪೀಠದಿ ರಾರಾಜಿಸುವೆ ಚತುರ್ವೇದಗಳ ಮಾತೆಯೇ ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ ನವರಾಗರಂಜಿನಿ ಪದ ಸರಿ ಸರಿಗಮ ಪದನಿ ಸರಿಗಮ ಪದನಿ ಸಪ್ತ ಸ್ವರ ಹಿಡಿದೆ ವೀಣೆಯಲ್ಲಿ ಶಾರದೆಯೇ ಸರಿಗಮ ಪದನಿ ಸಪ್ತ ಸ್ವರ ಸರಿಗಮ ಪದನಿ ಸಪ್ತ ಸ್ವರ ಸರಿಗಮ ಪದನಿ ಸಪ್ತ ಸ್ವರ ಮಹಾದೇವ ಮಹಾದೇವ ಮನುಮುನಿಯ ಆಶ್ರಮವಿದೆ ನೀ ಮಹದಾಂಬವೆ ಮನುಮುನಿಯ ಆಶ್ರಮವಿದೆ ನೀ ಮಹದಾಂಬವೆ ಮಂದ ಭಾರತನು ಚಂದದಿಂದಲೇ ಅಂತ ಬೀರುತ್ತ ಹಿಂದು ಕಾಂಬರು ಮಂದ ಭಾರತನು ಚಂದದಿಂದಲೇ ಅಂದ ಬೀರುತ್ತ ಹಿಂದು ಕಾಂಬುದು ಚಂದಿರನಂದದಿ ಕುಂದಿತ ಕರದೆ ಚಂದಿರನಂದದಿ ಕುಂದಿತ ಕರದೆ ಚಂದಿರ ನಂದದಿ ಕುಂದಿಪೆ ಚರದೆ ಚಂದಿರನಂದದಿ ಕುಂದಿಪ ಚರದೆ ಚಂದಿರನಂದದಿ ಕುಂದಿಪ ಕರದೆ ಇಂದು ಕಾಂಬುದು ಎಣ್ಣೆಯ ಆಶ್ರಮ ಇಂದು ಕಾಂಬುದು ಎಣ್ಣೆಯ ಆಶ್ರಮ ಏನಿ ಮಹದಾಸರೆ ಮನುಮುನಿಯ ಆಶ್ರಮವಿದೇನಿ ಮಹದಾಸರೆ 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 ಇದೇನು ಈ ಕಮಂಡಲದಲ್ಲಿ
ಗಂಗಾ ಜಲದಂತೆ ಪರಿಶೋಭಿಸುತ್ತಿರುವ ಮಂದ ಮಾರುತನು ಇಂದಿನ ದಿವಸ ಉಷ್ಣಾಕಾರಕನಾಗಿ ಬೀಸುತ್ತಿರುವನು. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಇದುರದ ಗಿಡ ಮರಗಳಂತೆ ನಿಬಿಡವಾಗಿ ಕಾಣುತ್ತಿರುವುದು. ಅದು ಗಂಧರ್ವ ಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. Ganagrupayo nami bedewa, Ganagrupayo nami bedewa, Vinayadim tava pada yogage, Vinayadim tava pada yogage, Vanavano de manake moda, Munigolab ko mane. ಭೃಗುದೇವನಿಗೆ ನಮಸ್ಕರಿಸುವೆನು. ಬಾ ವಸುಂಧರ ಬಾ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವನ್ನು ತೋರುತ್ತಿರುವುದು. ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗೃತ್ವಂತನು ಮಹೇಂದ್ರನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗಿದ್ದ ಸಂಭ್ರಮವು ನನಗಾಯಿತು ಈ ದಿವಸದಲ್ಲಿ. ವಸುಂಧರ, ಅದಾವ ಅಮೃತ ಕಳಿಸ ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀನು ನಿರತನಾಗಿರುವೆ. ಗುರುದೇವ, ಶ್ರೀಮನ್ನಾರಾಯಣನು ಶಿವನಾಮ ಸ್ವದಾಮೃತ ಕಡವನ್ನು ತರುವನು. ಅದನ್ನು ಸೇವಿಸಲು ನಾನು ಅಲ್ಲಿಗೆ ಹೋಗುತ್ತಿರುವೆನು. ಈ ವಿಚಾರ ನಿಮಗೆ ತಿಳಿಯದೆ? ತಿಳಿದಿದ್ದರೂ ಇರಬಹುದು. ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗೂಡಿರುವ ಇದೊಂದು ಆಟ. ಗಂಧರ್ವನೇ ಹೇಳು, ಸತ್ರಯಾಗ ಎಂದರೇನು? ನೀವೆಂದರೇನು? ಕಾಲಿವೆಯನ್ನೇ ಆರದವನು ಗಗನಕ್ಕೆ ಆರಿಸಿದಂತ ಅಂಬುಲಿದಾಯಿತಾಯಿತು ದೇವತೆಗಳ ಮನೋರಥ. ಗುರುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಶಿವನೇ ಅಗ್ರ ಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅಲ್ಲದೆ ಆ ಪರಮೇಶ್ವರನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪನ್ನು ನೋಡಬಾರದೆ? ವಾಸುಂಧರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆಯೋ? ಮೃಗದೇವ, ಅದು ಮಹಾಋಷಿಗಳಾದ ತಮ್ಮಿಂದಲೇ ಹೊರಬೀಳಬೇಕು. ಆ ಈಶ್ವರನು ಪರದೇಶಿ ಆದ್ದರಿಂದಲೇ ಅವನಿಗೆ ಮನ್ನಣೆ ದೊರೆಯುತ್ತಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣಾದಿಗಳಿಲ್ಲ, ಯೋಚನೆ ಇಲ್ಲ, ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ನಿದ್ದೆಯಿಲ್ಲದೆ ಕೂಗಿ ಸುತ್ತುತ್ತಿರುವ ಬಾವಿರಾಟೆಯಂತೆ ಜಗತ್ತಿನ ಬಹು ಕಷ್ಟಕರದಿ ಸುತ್ತುತ್ತಿರುವ ವಿಷಮ ಸಂಸಾರದ ಹಂಗಿಲ್ಲ ಪರದೇಶಿಗೆ. ಯಕ್ಷ ದಿವ್ಯ ಕರ್ದಮಗಳನ್ನು ಬೆಳೆದುಕೊಂಡು ಶೃಂಗಾರ ಭೂಷಿತನಾಗಿ ಮೆರೆಯಬೇಕೆಂಬ ಡಾಂಬಿಕ ಹಂಗಿಲ್ಲ ಪರದೇಶಿಗೆ. ಪರದೇಶದ ಸುಖವನ್ನು ಬಯಸುವರಿಗೆ ಮಾತ್ರ ಪರದೇಶಿಯಾದ ಪರಮೇಶ್ವರನು ಪರಮಾತ್ಮನಾಗಿ ಕಾಣುವನು. ವಾಸುಂಧರ, ನಿನ್ನ ಮಾತುಗಳನ್ನು ಇರುವೆಯ ಕಣ್ಣಿಗೆ ಸಾಸಿವೆ ಕೊಡಲಾಗುತ್ತೆ, ಪಿಪೀಲಕರ ಕಣ್ಣಿನ ನೋಟಿಗೆ ಮಹಾಸಮುದ್ರವಾದಂತೆ ನಿನಗೆ ಆ ಪರಮೇಶ್ವರ ನನಗಲ್ಲ. ಹಾಗೆನ್ನಬಾರದು. ಆ ಪರಮೇಶ್ವರನನ್ನು ರಸದಲ್ಲಿ ಇಕ್ಷು, ವಿಷದಲ್ಲಿ ಹಾಲಾಹಲವೆಂದು ಹೆಸರಾಂತ ಪರಶಿವನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನು ಹೋಗಿ ಬರುವೆನು. ದೇವತೆಗಳ
ಸತ್ರಯಾಗ ಎಂದರೇನು, ದೇವತೆಗಳೆಂದರೇನು, ಕಾಮಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವ ಸಲುವಾಗಿ ಹಲವಾರು ಕಣ್ಣುಗಳನ್ನು ನಾಲ್ಕು ತಲೆಗಳನ್ನು ಧರಿಸಿರುವನ ಆ ವೈದಿಕನಾದ ಬ್ರಹ್ಮ ತೆರೆಯ ಮರೆಯಲ್ಲಿ ಅಡಗಿರುವ ವೇಸಾಂಗಣಿಯಂತೆ ಯಾವಾಗಲೂ ಕ್ಷೀರ ಸಮುದ್ರದಿಂದ ಜಡತ್ವದಿಂದ ಮಲಗಿರುವನ ಆ ವಿಷ್ಣು ಇವರುಗಳು ಸತ್ರಯಾಗ ಕಾರ್ಯಕ್ಕೆ ಭಾಗವಹಿಸುವರಂತೆ. ಹೆಂಡತಿಯನ್ನು ಮೆಚ್ಚಿಸಲು ಯಾವಾಗಲೂ ಕೈಲಾಸದಲ್ಲಿ ತಕತೈ ಎಂದು ಕುಳಿತಿರುವ ಆ ದರಿದ್ರ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಬರಲಿ ಆದರೆ ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ಈ ಭೃಗುದೇವನಿಗೆ ಪಾದದಲ್ಲಿ ಕಣ್ಣುಂಟು. ಅದರಿಂದ ಅವನು ನನಗೆ ಧರಿಸಬಾರನು, ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವಿವೇಚಿಸಿದರೆ ಅವನು ಎರಡನೇ ಮೂರ್ತಿ ಆಗುವನು. ಇನ್ನು ಬ್ರಹ್ಮ ಸಾಧಾರಣ ವೇಷಧಾರಿಯಾದ ಪುರೋಹಿತ. ದಕ್ಷ ಬ್ರಹ್ಮನೇ ನನಗೆ ಮೊದಲಾದವರು ಶಿಷ್ಯರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಸಮಯ ಉಂಟು. ಇದೇನು ಇಂದಿನ ದಿವಸ ನನ್ನ ಮನಸ್ಸು ಬಹಳ ಚಂಚಲವಾಗಿ ತೋರುತ್ತಿದೆಯಲ್ಲ. ಇರಲಿ, ಆ ಶಿಲಾ ತಲ್ಪದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸರಂಬೆಕಾಂಬುದಾಹ ಭೃಗು ನಂದನವು ರಜತಾದ್ರಿವಾಸರಂಬೆಕಾಂಬುದಾಹ ಭೃಗು ನಂದನವು ಅಗ್ರ ಪೂಜಾ ಅರನೆ ಪಾರೆ ಅಗ್ರ ಪೂಜಾ ಹರನೆ ಬಾರೆ ಅಗ್ರ ಪೂಜಾ ಹರನೆ ಬಾರೆ ಅಗ್ರ ಪೂಜಾ ಹರನೆ ಭೃಗು ಮೌನಿ ಗರ್ಭಮಿಗೆ ತೋರ್ಪದೆನ್ ರಜತಾದ್ರಿವಾಸರಂಬೆಕಾಂಬುದ ಭೃಗು ನಂದನವು ಭೃಗು ಮೌನಿ ನೇತ್ರರಂಬೆಕಾಂಬುದ ಜ್ಯೋತಿ ಚರಣದಲ್ಲಿ ಭೃಗು ಮೌನಿ ನೇತ್ರರಂಬೆಕಾಂಬುದ ಜ್ಯೋತಿ ಚರಣದಲ್ಲಿ ಲೀಲಾ ಮೇಘ ಶ್ಯಾಮ ನೋಡೈ ಲೀಲಾ ಮೇಘ ಶ್ಯಾಮ ನೋಡೈ ಲೀಲಾ ಮೇಘ ಶ್ಯಾಮ ನೋಡೈ ಲೀಲಾ ಮೇಘ ಶ್ಯಾಮ ನೋಡೈ ಭೃಗು ಮೌನಿ ಗರ್ಭಮಿಗೆ ತೋರ್ಪು ನಿಂತು ಭೃಗು ಮೌನಿ ನೇತ್ರರಂಬೆಕಾಂಬುದ ಜ್ಯೋತಿ ಚರಣದಲ್ಲಿ ನಿಜ ಯೋಗ ಭಾಗ್ಯದಿ ನಾಗಭೂಷಣನೆ ಯಾಗ ಭಾಗ್ಯವನ್ನು ಕರುಣಿಸುತ್ತೆ. ನಿಜ ಯೋಗ ಭಾಗ್ಯದಿ ನಾಗಭೂಷಣನೆ ಯಾಗ ಭಾಗ್ಯವನ್ನು ಕರುಣಿಸುತ್ತೆ. ಶೃಂಗಧರ ಪೃಥ್ವಿವರ ಗಂಗಧರ ಶೃಂಗಧರ ಪೃಥ್ವಿವರ ಗಂಗಧರ ಲಿಂಗಕರ ರಜತಾದ್ರಿವಾಸರಂಬೆಕಾಂಬುದ ಭೃಗು ನಂದನವು ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ನಾ ಮನವೊಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ನಾ ಮನವೊಲಿದೆ. ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಚಕ್ರಧರ ಭಕ್ತಿವರ
ವಾಸರೊಮ್ಮೆ ಕಾಂಬುದ ಭೃಗು ನಂದನವು. ಸಾಗರ ಶಯನ, ಅಲ್ಲಿ ನೋಡಿದೆಯಾ ಆ ವನ ಮಧ್ಯದ ಒಂದು ದಟ್ಟವಾದ ವೃಕ್ಷದಡಿಯಲ್ಲಿ ಯಾವಳೋ ಗಂಧರ್ವ ಸ್ತ್ರೀಯಳು ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸಲೋ ಸುಗ, ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅವಳ ಅರ್ಧ ಶರೀರವು ಕಾಣಿಸುತ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಿಂದು ಈ ಸಾಡಿದ ತನು ತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಕಣ್ಣನ್ನು ಪಸರಿಸಿ ತನ್ನೆರಡು ಕಾಲುಗಳನ್ನು ತನ್ನ ಕಣ್ಣಿನ ಪಕ್ಕದಲ್ಲಿರಿಸಿ ವೈರಿಯಾದ ಕಿರಾತನನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಿನಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಅದರ ಅರ್ಧ ಶರೀರವು ಅತ್ಯಾಶ್ಚರ್ಯಕರವಾಗಿ ಕಾಣಿಸುತ್ತಿರುವುದು. ಸದಾಶಿವಮೂರ್ತಿ, ಈ ಪ್ರಪಂಚದಲ್ಲಿ ನಿಮಗೆ ತಿಳಿಯದಿರುವ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮನು ಭೃಗುದೇವನಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನ ಮಧ್ಯದಲ್ಲಿ ವಿಹರಿಸುತ್ತಿರುವ ಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿಕೊಂಡು ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರವನ ಭೃಗುದೇವ. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರನಾಗಿ ಅಹಂಕಾರದಿಂದ ದೇವತೆಗಳೊಡನೆ ಸರಸವಾಡುತ್ತಿರುವ ನೀ ಭೃಗುದೇವ. ಏನಾದರೂ ಆಗಲಿ ಎಚ್ಚರಿಸೇ ನೋಡುವೆನು. ಆಗಲಿ, ಎಚ್ಚರಿಸು ಎಚ್ಚರಿಸು. ಎಚ್ಚರವಾಯಿತೆ ಭೃಗುದೇವ? ಎಚ್ಚರವೇನು ನಾರಾಯಣ? ಯಾವಾಗಲೂ ಈ ಭೃಗುದೇವನು ತನ್ನ ಆತ್ಮಜ್ಞಾನದಿಂದ ಎಚ್ಚರವಾಗೇ ಇರುವನು. ಅವನಾರು? ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ. ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಸೇನ, ಪರಮಾತ್ಮನಾರು ಪರಶಿವನಾರು? ನೀವೀರ್ವರು ಇನ್ನು ಚಿಕ್ಕವರು, ನಿಮಗಾವುದು ತಿಳಿಯದು. ಅದಿರಲಿ, ಬಹು ಸಂಭ್ರಮದ ಇಲ್ಲಿಗೆ ಬರಲು ಕಾರಣವೇನು? ಮುಂದೆಲ್ಲಿಗೆ ಹೋಗಲು ಬಂದಿರುವಿರಿ? ಭೃಗುದೇವ, ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಸತ್ರಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜಾ ದೇವನಾದ ಸದಾಶಿವಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿದ್ದೆನು. ಹೀಗೆ ಹೋಗುತ್ತಿರುವಾಗ ದಾರಿಯಲ್ಲಿ ನಿಮ್ಮ ದರ್ಶನವಾಯಿತು. ಆದರೆ ಗರ್ವವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ಮಲಗಿರುವ ನಿಮ್ಮ ಹತ್ತಿರ ಕುಳಿತುಕೊಂಡೆನು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ನಿಮ್ಮ ಚರಣವನ್ನು ಒತ್ತಿ ಮುಂದೆ ಹೋಗುವೆನು. ಆಗಬಹುದು, ಬಹಳ ಸಂತೋಷ. ಭೃಗುವರನ್ನೆಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ. ಭೃಗುವರನ್ನೆಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ. ಚರಣನಯನವು ಒಳೆಯುತ್ತಲಿರುವುದು, ಚರಣನಯನವು ಒಳೆಯುತ್ತಲಿರುವುದು ರವಿವರ ತೇಜಲಿ ತವ ಚರಣ. ರವಿವರ ತೇಜಲಿ ತವ ಚರಣ. ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ. ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ಮೆಚ್ಚಿದ ಲಕ್ಷ್ಮೀಸ. ಕಂಡೆನಿ ನನ್ನ ರಾಜಸದ ನೇತ್ರವನ್ನು ನನ್ನ ಪಾದದಲ್ಲಿ. ಆ ಸದಾಶಿವನ ಹಣೆಗಣ್ಣಿಗಿಂತಲೂ ನನ್ನ ಪಾದದ ನೇತ್ರವನ್ನು ಕಂಡು ನೀನು ಧನ್ಯನಾದೆ. ಅದಿರಲಿ, ಏ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿಯೇ? ಹಾಗಾದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ? ಇಲ್ಲ ಇಲ್ಲ, ಯಾವಾಗಲೂ ಈ ಸದಾಶಿವ ಮೂರ್ತಿಯು ನಿನ್ನಂತಹ ವಿವೇಕರಹಿತರೊಡನೆ ಮಾತನಾಡುವುದಿಲ್ಲ. ಹಾಗಾದರೆ ನೀನು ಬಹುಜಾಣನು. ನನ್ನ
ನನ್ನೊಡನೆ ಮಾತನಾಡಲು ಕುಳಿತಿರುವ ನಾರಾಯಣನು ನಾನೂ ನಿನಗೆ ವಿವೇಕ ರೈತರು. ಅದನ್ನು ನೀನೇ ವಿವೇಕಿಸಬೇಕು. ಭೃಗು ಋಷಿಯೇ ಕೇಳು. ಕಾಡಿನಲ್ಲಿ ಸುಂದರವಾಗಿ ಬೆಳೆದಿರುವ ಬಿದಿರು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮದ ಪೊರೆಯನ್ನು ಸುತ್ತಿಕೊಂಡು ಭಯಂಕರವಾದ ಹಾವಿನ ಮೈ ಬಣ್ಣವನ್ನು ಮುಚ್ಚುವ ಹುತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸ ಗುಣವೆಂಬ ಅಹಂಕಾರವು ನಿನ್ನ ಮೈ ಬಣ್ಣವನ್ನು ಮುಚ್ಚುತ್ತಿದೆ. ಯಾವಾಗಲೂ ಬಹು ಮಮತೆಯಿಂದ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲಿದೆ. ಮಹಾತ್ಮ ಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ತಿನ್ನುವ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಎಲೈ ಮುನಿಯೇ ಕೇಳು. ಅರುವಿನಲ್ಲಿ ನೀ ನೋಡು ಅರಣ್ಯಗಳೇ ಕಾಡುವುದು. ಮರುವಿನಲ್ಲಿ ನೀ ನೋಡು ಅರಣ್ಯಗಳೇ ಕಾಡುವುದು. ತೆರೆಯದಿರು ರಾಜಸದಿ ಮುನಿಯ ಬಿಡು ಮನದಿ. ಅರಿವು ಮರೆವೆಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ. ಅರಿವು ಮರೆವೆಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ. ತಿಳಿದು ನೋಡುತ್ತ ಮನದಿ ತಿಳಿದು ನೋಡುತ್ತ ಮನದಿ ದುರಿತವನ್ನು ಬಿಡು ನೀ. ಅರುವಿನಲ್ಲಿ ನೀ ನೋಡು ಅರಣ್ಯಗಳೇ ಕಾಡುವುದು. ತೆರೆಯದಿರು ರಾಜಸದಿ ಮುನಿಯ ಬಿಡು ಮನದಿ. ಹರಿತರಿತು ಗರ್ಭದಿನಿ ಮೆರೆ ಮೆರೆದು ನರಕದಲ್ಲಿ. ಹರಿತರಿತು ಗರ್ಭದಿನಿ ಮೆರೆ ಮೆರೆದು ನರಕದಲ್ಲಿ. ನರಳದಿರು ನೀ ಮುನಿಯೇ. ನರಳದಿರು ನೀ ಮುನಿಯೇ ಸ್ವರ್ಗವಾಸದಲ್ಲಿ. ಅರುವಿನಲ್ಲಿ ನೀ ನೋಡು ಅರಣ್ಯಗಳೇ ಕಾಡುವುದು. ತೆರೆಯದಿರು ರಾಜಸದಿ ಮುನಿಯ ಬಿಡು ಮನದಿ. ಕಣ್ ತೆರೆದು ನೋಡು. ನಿನ್ನಾತ್ಮನಲ್ಲಿ ಆತನ್ಯಾರೆಂಬುದನ್ನು ವಿಚಾರಿಸಿ ಧರ್ಮಕ್ಕೆ ಶಿರವಾಗಿ ಸುಖವಾಗಿ ಬಾಳು. ಅದನ್ನು ಹೇಳು ಆ ನಿನ್ನ ಕೈಲಾಸದಲ್ಲಿ ಗಡ್ಡು ಗಣಗಳಿಗೆ. ನಿಧಾನಿಸು ಜನಾರ್ದನ. ನೀವೀರುವರು ಒಂದ ಸಂಕಲ್ಪವನ್ನು ಮನದಲ್ಲಿ ಬಯಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸಲು ಬಂದಿರುವಿರಿ. ಹೊರಡಬಹುದು ನೀನು ನಿನ್ನ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದೆ ಹೆಣ್ಣು ಕಳಚಿ ಬೀಳುವುದಿಲ್ಲ. ನಾವು ಹೊರಡುವೇನೋ ಇನ್ನೊಂದೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭಧಾರಿ ಬಾ. ನಿನ್ನ ಮಹತ್ವವು ಈ ಭೃಗುವಿಗೆ ಅರಿವಿಲ್ಲ. ಸಾಕು ಬಾಯಿ ಮುಚ್ಚು. ಸಾಕು ಬಾಯಿ ಮುಚ್ಚು. ಶಾಂಭವಿ, ಭೈರವಿ, ಮುನಿಗೆ ವಂಚನೆಯನ್ನು ಮಾಡಿ ದ್ರೋಹಿ. ಭೃಗುದೇವ, ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ. ನಾನಲ್ಲದೆ ಮುನಿಗಳಲ್ಲಿ ಅಗ್ರಸ್ಥಾನ ವಹಿಸಿರುವ ಗುರುದೇವ. ನೀನಾದ ಹೇಗೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಸಾಮಾನ್ಯ ಶಿವಯೋಗಿಯಂತೆ ಕಾಣುವೆ ಅಷ್ಟೇ. ಆದರೆ ನಿನ್ನಾತ್ಮನಲ್ಲಿ ಶಿವನಿಲ್ಲ. ಕುಂದಣದ ಎರಕದಂತೆ ಎರಕವಾದ ನನ್ನ ಪಾದಾಂಗುಲ ನೇತ್ರದಲ್ಲಿ ಕಿಕ್ಕಿಸಿದೆ. ಇದು ಏನೇ ಕಲಿತಿರುವ ಮೋಸ. ಮೋಸವಲ್ಲ, ಋಷಿ ಓರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ. ಭೃಗುದೇವ, ಶಾಂತನಾಗು. ನಿನಗಾದ ಪ್ರಾಯಶ್ಚಿತದಿಂದ
ನೀನೇಕೆ ಹಂಬಲಿಸುವೆ? ಪ್ರಾಯಶ್ಚಿತ್ತ ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ದ್ರೋಹಿ ಕುಲವಿಘಾತುಕ ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ ಯಾವ ಮಹಾತ್ಮ ವೀರನು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನು ಅಂತಹ ಧರ್ಮ ಯಜ್ಞಕ್ಕೆ ನೀವೆಲ್ಲರೂ ಅವಿರ್ಭಾಗ. ನೀಲಮೇಘ ಶ್ಯಾಮನಾಗಿ ಅಷ್ಟವಸುಗಳಿಗೆ ದೇವನಾಗಿ ಅಷ್ಟಮಹಾಲಕ್ಷ್ಮಿಗೆ ಪರಿಶೋಭಿಸಿದ್ದ ನೀನು ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು. ಇದೆ ಇದೆ ಈ ಮೃಗದೇವನ ಅತ್ಯುಗ್ರವಾದ ಶಾಪ. ಮೃಗದೇವ, ಪರಶಿವನ ದಯವು ಎನಗಿರೇ. ಮೃಗದೇವ, ಪರಶಿವನ ದಯವು ಎನಗಿರೇ. ಹರಿಸಿದ ಮೃಗು ಶಾಪಗೆ ಮನಗೆಡದೆ ಧೈರ್ಯದಲ್ಲಿ ಮೃಗದೇವ, ಧರಿಸುವೆ ದಶಾವತಾರವನು ನಾ, ಧರಿಸುವೆ ದಶಾವತಾರವನು ನಾ. ಪರಿಹರಿಸಿ ತಾಪವ ಜಗದಿ ಮೆರವೆ ಹರುಸದಲ್ಲಿ. ಮೃಗದೇವ, ನಿನಗೆ ನೀನೇ ಗುರುವೆಂದು ಅಹಂಕಾರ ಪಡುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಇದರಿಂದ ನನಗಾಗುವ ತೊಂದರೆಯೇನೂ ಇಲ್ಲ. ಧಿಕ್ಕಾರ ತನುಜಾತಕ ವಚನದಲ್ಲಿ ಧಿಕ್ಕಾರ ತನುಜಾತಕ ವಚನದಲ್ಲಿ ಧಿಕ್ಕಾರ ತನುಜಾತಕ. ಮಳೆಯಾರಿನ ನಿನ್ನ ತನು ಜಾರಿನ ನಿನ್ನ ಪದವನ್ನು ಬಂಧಿಸುವೆ. ತನು ಜಾರಿನ ನಿನ್ನ ಪದವನ್ನು ಬಂಧಿಸು. ಸಂಧಾನದಲ್ಲಿ ನೀನು ಕಿಚ್ಚೆಸಗ ನೇತ್ರವನ್ನು, ಸಂಧಾನದಲ್ಲಿ ನೀನು ಕಿಚ್ಚೆಸಗ ನೇತ್ರವನ್ನು. ಧಿಕ್ಕಾರ ತನುಜಾತಕ ವಚನದಲ್ಲಿ ಧಿಕ್ಕಾರ ತನುಜಾತಕ ವಚನದಲ್ಲಿ ಧಿಕ್ಕಾರ ತನುಜಾತಕ. ಪ್ರಣಯಾತ್ರೆಯೆಂದೆಸವ ಮೃಗುದೇವನೆನ್ನನ್ನು, ಪ್ರಣಯಾತ್ರೆಯೆಂದೆಸವ ಮೃಗುದೇವನೆನ್ನನ್ನು ಸುಳಿಸುಳಿದು ಸುರಿದು ತಡಪಡಿಸು ಬಂಧಿಸುವೆ. ಸುಳಿಸುಳಿದು ಸುರಿದು ತಡಪಡಿಸು ಧಿಕ್ಕಾರ ತನುಜಾತಕ ವಚನದಲ್ಲಿ ಧಿಕ್ಕಾರ ತನುಜಾತಕ ವಚನದಲ್ಲಿ ಧಿಕ್ಕಾರ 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 ತನುಜಾತಕ. ಇದುವೇ ಪರಮ ತತ್ವದ ಸಾರ. ಇದುವೇ ಪರಮ ತತ್ವದ ಸಾರ. ನುಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ಚಂದ್ರಶೇಖರ ಸಲಗೋ ಎನ್ನುತ್ತ, ಚಂದ್ರಶೇಖರ ಸಲಗೋ ಎನ್ನುತ್ತ, ವಂದಿಸಿ ಕೂಗಲು ಓಡುತ್ತ ಬರುವ. ಚಂದ್ರಶೇಖರ ಸಲಗೋ ಎನ್ನುತ್ತ, ವಂದಿಸಿ ಕೂಗಲು ಓಡುತ್ತ ಬರುವ. ಭವಸಾಗರವ ದಾಟಿಸಿ ಕಾಯುವ
ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ದೇವನ ರೂಪವ ಕಣ್ಣುಳು ತುಂಬಿ ದೇವನ ರೂಪವ ಕಣ್ಣುಳು ತುಂಬಿ ಜೀವನವೆಂಬ ಜಂಜಳು ನೀಗಿ ದೇವನ ರೂಪವ ಕಣ್ಣುಳು ತುಂಬಿ ಜೀವನವೆಂಬ ಜಂಜಳು ನೀಗಿ ಮರಳಿ ಮರಳಿ ಜನ್ಮವು ಬಾರದು ಮರಳಿ ಮರಳಿ ಜನ್ಮವು ಬಾರದು ನಶ್ವರ ದೇಹವ ಬಿಡು ಮನವೇ ನಶ್ವರ ದೇಹವ ಬಿಡು ಮನವೇ ನುಡಿ ಮನವೇ ಶಿವನ ನಾಮಾವಳಿ. ಇದುವೇ ಪರಮ ತತ್ವದ ಸಾರವು. ಇದುವೇ ಪರಮ ತತ್ವದ ಸಾರವು. ನುಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ಪರಮೇಶ್ವರನು ಶ್ರೀಮನ್ನಾರಾಯಣನು ಶಿವಸತ್ರಾಗಕ್ಕೆ ಹೋಗುವಾಗ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗು ಋಷಿಯನ್ನು ಸಂಧಿಸಿ ಅವನ ಪಾದದಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರವಣದತ್ತ ಹೋಗುತ್ತಿರುವರು. ಹತ್ತ ಕಡೆ ದೇವತೆಗಳು ಬ್ರಹ್ಮದೇವನೊಡನೆ ಗಂಗಾ ತೀರದಲ್ಲಿ ಪರಮೇಶ್ವರನ ಬರುವಿಕೆಯನ್ನು ಹೆದರು ನೋಡುತ್ತಾ ಬಹು ಸಂಭ್ರಮದಿಂದ ನೆರೆದಿರುವರು. ಅಲ್ಲಿಗೆ ದಕ್ಷ ಬ್ರಹ್ಮನಿಗೂ ಬರುವ ಅಧಿಕಾರ ಉಂಟು. ಹೀಗಿರುವಾಗ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ದಕ್ಷ ಬ್ರಹ್ಮನಿಗೆ ಅಸಮಾಧಾನವಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ವಿಚಿತ್ರವನ್ನು ನೋಡುವೆನು. ಮಹಾದೇವ ಮಹಾದೇವ. ಅದು ಶಿವಭಕ್ತ ಶಿಖಾಮಣಿಯಾದ ದಧೀಚಿ ಋಷಿಯು ಇತ್ತಲೇ ಬರುತ್ತಿರುವರು. ಪರಮೇಶ ಪವನ ಸ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ ಪರಮೇಶ ಪವನ ಸ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ ಸನ್ನುತ ನಿನ್ನಡಿ ಮಹಿಮೆಯ ಪಾಡಿ ಸನ್ನುತ ನಿನ್ನಡಿ ಮಹಿಮೆಯ ಪಾಡಿ ಉನ್ನತಿ ಸಾಧಿಸುವೆ ಸಲವೋ ನಟರಾಜ ಉನ್ನತಿ ಸಾಧಿಸುವೆ ಸಲವೋ ನಟರಾಜ ಪರಮೇಶ ಪವನ ಸ ಜಗದೀಶ್ವರ ಶಂಕರ ಶಶಿಧರ ಗಂಗಾಧರ. ಬ್ರಹ್ಮಚಾರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿ ಪರಮೇಶ್ವರನ ಭಕ್ತಿ ರಾಜ್ಯದಲ್ಲಿ. ಒಟುದೇವ, ಬ್ರಹ್ಮಾಂಡವನ್ನೊಳಗೊಂಡ ಆ ಚಿತ್ರರೂಪನಾದ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲೂ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು? ದಧೀಚಿ ಋಷಿ, ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ. ಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರನ ಆತ್ಮಲಿಂಗ ಸ್ವರೂಪನೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ನಾ ಏನೆಂದು ಹೇಳಲಿ? ಅದಿರಲಿ, ನೀವೆಲ್ಲಿಗೆ ಹೋಗುತ್ತಿರುವಿರಿ? ದೇವಋಷಿಯೇ, ಸೂರ್ಯಾಸ್ತ ಸಮಯದಲ್ಲಿ
ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ವೃಕ್ಷವನ್ನು ಸೇರಿ ಬೆಳಗಾಗುತ್ತಲೇ ಚೆದರಿ ಹಾರಿ ಹೋಗುವಂತೆ ಈ ಸುರ ಭೂಮಿಯಲ್ಲಿರುವ ಪ್ರತಿಯೊಬ್ಬ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಈ ಪರಮೇಶ್ವರನೆಂಬ ಒಂದು ವಿಶಾಲವಾದ ವೃಕ್ಷವನ್ನು ಸೇರಲು ಈಗಾಗಲೇ ಶ್ರವಣ ತೀರಕ್ಕೆ ಹೋಗುತ್ತಿರುವರು. ನಾನು ಸಹ ಆ ಶ್ರವಣ ತೀರಕ್ಕೆ ಹೋಗುತ್ತಿರುವೆನು. ದಧೀಚಿ ಋಷಿ, ನಿಮ್ಮಿಂದ ಪರಿಶೋಭಿಸಲ್ಪಡುವ ಆ ಶಿವಸತ್ರ್ಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೋಗಿರುವೆನು. ಮಹಾದೇವ ಮಹಾದೇವ. ಆಗಬಹುದು. ಜ್ಞಾನದೇವನೇ ನಿನ್ನ ಧ್ಯಾನವ ಮಾಡುವೆ, ಜ್ಞಾನದೇವನೇ ನಿನ್ನ ಧ್ಯಾನವ ಮಾಡುವೆ, ಸಾನುರಾಗದಿ ದೇವ ಪರಮ ಸಂಪದವನ್ನು ಕೊಡುವೆ ಸ್ವಾಮಿ ಶಂಕರನೇ ದಯಾಕರ ಮೋದಾದಿ ಭಜಿಸುವೆ, ಮೋದಾದಿ ಭಜಿಸುವೆ ಆದರಿಸಲು ಸ್ವಾಮಿ. ಮಹಾದೇವ ಮಹಾದೇವ. ಮಂಗಳ ರೂಪ ತುಂಗ ಕಲಾಪ, ಮಂಗಳ ರೂಪ ತುಂಗ ಕಲಾಪ, ಶೃಂಗಾರ ಸಾರ ಲಿಂಗಾಕಾರ, ಶೃಂಗಾರ ಸಾರ ಲಿಂಗಾಕಾರ, ಕಂಗೊಳಿಸುವ ನಿಮ್ಮ ಆ ಆ ಕಂಗೊಳಿಸುವ ನಿಮ್ಮ ಮಂಗಳ ಮುಖವ ಅಂಗದ ವೈರಿ ನಂಬಿದ ಸಲಕೈ, ಅಂಗದ ವೈರಿ ನಂಬಿದ ಸಲಕೈ ಸ್ವಾಮಿ ಶಂಕರನೇ ದಯಾಕರ ಮೋದಾದಿ ಭಜಿಸುವೆ, ಮೋದಾದಿ ಭಜಿಸುವೆ ಆದರಿಸಲು ಸ್ವಾಮಿ. ಮಹಾದೇವ ಮಹಾದೇವ. ನಾರದ ಲೀಲೆಯೇ ಮೋಹರಾದಿಗಳಿಂದ ಕೂಡಿದ ಸಂಸಾರ ಚಕ್ರದ ಅಂಗನ್ನು ತೊರೆದು ದುರ್ಗಂಧವನ್ನು ಮೆಟ್ಟಿ ಸುಗಂಧದಂತೆ ಪರಿಶೋಭಿಸುತ್ತಿರುವ ಶಿವಮಕ್ತಿ ಮಾರ್ಗವನ್ನು ಸಣ್ಣ ಶರೀರದ ಮಧ್ಯದಲ್ಲಿ ಇಟ್ಟುಕೊಂಡು ಸಂಚರಿಸುವ ಅವನಲ್ಲವೇ ಈ ಜಗತ್ತಿನ ಧರ್ಮ ಅಧರ್ಮಗಳನ್ನು ಸರಿಪಡಿಸುವ ಬ್ರಹ್ಮಚಾರಿ. ಅವನಿಂದ ಪರಿಶೋಭಿಸಲ್ಪಡುವ ಆ ಮಹಾಶಿವಸತ್ರ ಕ್ಷೇತ್ರಕ್ಕೆ ಹೋಗಿ ನಾನೂ ಸಹ ಶಿವಪ್ರಸಾದವನ್ನು ಸೇವಿಸುವೆನು. ಸನ್ನುತ ಇನ್ನೆಡೆ ಸನ್ನುತ ನಿನ್ನೆಡೆ ಮಹಿಮೆಯ ಪಾಡಿ, ಸನ್ನುತ ನಿನ್ನೆಡೆ ಮಹಿಮೆಯ ಪಾಡಿ, ಉನ್ನತಿ ಸಾಧಿಸಿ ಸಲವೋ ನಟರಾಜ ಪರಮೇಶ ಭವನಾಥ ಪರ ಶಂಕರ ಸಚಿದರ ಗಂಗಾಧರ. ದಕ್ಷದೇವರಿಗೆ ನಮಸ್ಕರಿಸುವೆವು. ವಿಜಯೀ ಭವ. ದಕ್ಷದೇವ ಈ ಪ್ರಸಾದವನ್ನು ಸ್ವೀಕರಿಸಬೇಕು. ಹಿರಿಯರಿಂದ ಹಿರಿಯರಿಗೆ ಮನ್ನಣೆ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿಯದಾದ ಒಟ್ಟು ಬೀಜವು ವಿಶಾಲವಾದ ಮರವನ್ನು ಹೊಂದುತ್ತದೆ, ಆದರೆ ಓಟುವನ್ನೊಳಗೊಂಡ ಬೀಜಕ್ಕೆ ಕುಂದಿಲ್ಲ. ಜಾಲ ಬ್ರಹ್ಮ, ನಾನು ಬರುತ್ತೇನೆ ಎಂದು ನಿನ್ನೊಡನೆ ಹೇಳಿರಲಿಲ್ಲವೇ? ಮನನೆ ದಕ್ಷ
ಪತಿ ಸದಾ ಸುಶೀಲ ವಿಲೋಲ ಅದು ಮುದಲಿ ಕೇಳ ಅದಮಲನೆ ದತ್ತಾಪತಿ ಇವರಂತರವನು ಮುದದಿಂದ ಕೇಳ ಇವರಂತರವನು ಮುದದಿಂದ ಕೇಳೆ ಇವರಂತರವನು ಮುದದಿಂದ ಕೇಳೆ ಸದಮಲ್ಲನ ಜನಿಸಿ ಸದುಹೃದಯರಾಗಿ ಸದಮಲ್ಲನ ಜನಿಸಿ ಸದುಹೃದಯರಾಗಿ ಸದಮಲನೆ ದತ್ತಾಮಣಿ ಸದಾ ಸುಶೀಲ ವಿಲೋಲ ಸದುಮುದಲಿ ಕೇಳೆ ಸದಮಲನೆ ದತ್ತಾಮಣಿ ಸದಮಲನೆ ದತ್ತಾಮಣಿ ಸದಮಲನೆ ದತ್ತಾಮಣಿ. ದಕ್ಷದೇವ ಹೇಳಿದನು ನಿಮ್ಮ ಬರುವಿಕೆ ಮಾತನ್ನು ಈ ನೆರೆದ ದೇವತೆಗಳ ಸಮ್ಮೇಳನದಲ್ಲಿ. ಆದರೂ ಕಾರ್ಯವು ಮುಂಚಿತು. ಏನು ಎರೆದ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆ. ಹಂಸ ಏನು ದಕ್ಷರಾಜ? ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಸರ್ವ ಲೋಕಗಳ ಕ್ಷೇಮವನ್ನು ಹಾರೈಸುತ್ತಿರುವನು. ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯು ನೆಲೆಸಿರುವ ಶಾಂತ ಮೂರ್ತಿಯ ಮುಂಗಡೆಯಲ್ಲಿ ದಿಟ್ಟತನವೇ. ನೆರೆದ ಸುರ ಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯರೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷದೇವ. ಮುಂದುವರೆದರೆ ಮಹೇಶನ ಭಯವಿಲ್ಲ ಪ್ರಭುದೇವ. ನಾನು ಮಯಸ್ಸನ ಭಯಕ್ಕಾಗಿ ಮಾತನಾಡಲಿಲ್ಲ, ನಿನ್ನ ಹಿತಕ್ಕಾಗಿ ಆಡಿದನು. ಅದನ್ನು ನಾ ಬಲ್ಲೆನು. ಆ ಶಿವ, ಈ ಶಿವ ಸದಾಶಿವನೆಂದು ಹೊರಟಿರುವ ಗೊಡ್ಡು ಕೊರುವನನ್ನು ಈ ಬ್ರಹ್ಮನಂತಹ ಗೊಡ್ಡು ಗೊಡ್ಡು ವೈದಿಕರು ಅವನೆಲ್ಲಿಯ ಸಾಂಬ ಶಿವ? ಅಲ್ಲಿ ನೋಡು ದಕ್ಷದೇವ, ಅಕ್ಷಯಮಾಲಾಧರನು, ವಸಿತಾಂಗ ಭೂಷಿತನು ಆದ ಸರ್ವೇಶ್ವರನು ಅದೆಷ್ಟು ತತ್ತದಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ. ಋಷಿದೇವ, ನೆರೆದ ಮಹಾಸಭೆಯಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಅವನೇಕೆ ಸ್ತಬ್ಧನಾಗಿ ಕುಳಿತಿರುವನು? ಅದೊಂದು ಅಳಿಯ ಮಾವಿಂದರ ಮೌನ ಭಾವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನೇ? ಅಲ್ಲ, ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಗುಮಾರಿ. ದಕ್ಷ ಬ್ರಹ್ಮ, ಮಾರಿ ಎಂದೆನ್ನಬೇಡ ಮಹಾದೇವನನ್ನು. ಮಾರಿಯಂತೆ ಮುರಿದು ಮೊರೆದೇಳುವ ಮನವನ್ನು ಮನಿಸಿ ಮಹಾದೇವನ ಭಕ್ತಿಯಲ್ಲಿ ಮನವಿಡಿ. ಅಂತೆ ಪರಮೇಶ್ವರನ ಮುಂಗಡಿಯಲ್ಲಿ ಯಾರ ಪೌರುಷವೂ ನಡೆಯಲಾರದು. ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡಿಯಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವೆನು. ಉಡನೊಳ್ಳು ಕಾಡುತ್ತಾರ ವೈರವ, ಉಡನೊಳ್ಳು ಕಾಡುತ್ತಾರ ವೈರವ, ಉಡನ ತರಿವೆ ದೂರ ತೀರನ, ಉಡನ ತರಿವೆ ದೂರ ತೀರನ, ಉಡನೊಳ್ಳು ಕಾಡುತ್ತಾರ ವೈರವ. ದೇವ, ದಕ್ಷದೇವ, ಉಡನನ್ನು ಬಂದಿಸಿ ಉಡನೊಳ್ಳು ರಂಗಿದ್ರೆ ಪದವ ಹೊರಟಿಸಿ ಹರದಿಂದ ಬಂಧಿಸಿ ಮುದಲು ರಂದು ಮರವ ಹಾಕಿದ್ರೆ ಮರದಿಂದ ಕಾಡಿದು ಕೆಳಗಿದ ಉಡಾಡಿ ವೀರನ, ಕಾಡಿದು ಕೆಳಗಿದ ಉಡಾಡಿ ವೀರ ಹಣ ಹಾಡಿನಲ್ಲಿ ಜಯಿಸುವೆ, ಹಣ ಹಾಡಿನಲ್ಲಿ ಜಯಿಸುವೆ. ಅಧೋಮನ ಅಲೆಯಲು ಅಧೋಮನ ಬಿಡುವೆನೆ, ಅಧೋಮನ ಅಲೆಯಲು ಅಧೋಮನ ಬಿಡುವೆನೆ.
ದಕ್ಷರಾಜ ಸದಾಮಲಂ ಕರೆಯೋಳು ಪದಾರ್ಥನ ಬಿಡುವುದೇ ಸದಾಮಲಂ ಕರೆಯೋಳು ಪದಾರ್ಥನ ಬಿಡುವೆ ಉಡನಳು ಕಡುತ್ತರ ತ್ರಿನ ವೈರ ಉಡನ ತರಿವ ಸುರ ತೀರನ ಉಡನಳು ಕಡುತ್ತರ ತ್ರಿನ ವೈರ ತ್ರಿನ ವೈರ ತ್ರಿನ ವೈರವ. ದಕ್ಷ ಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ನಿನಗೆ ವೈರತ್ವವು ಬೇಡ. ಚೀರಸೇನ ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯ ರಾಣಿ ಇದಲ್ಲ ಇದಲ್ಲ ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಕೇಳಿದೆ ಆ ಭೃಗುದೇವ ಈ ಬಡದೇವತೆಯ ಮಾತುಗಳನ್ನು? ದಕ್ಷರಾಜ, ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ? ನಾಗಾಭರಣ ಶೃಂಗಾರ ಆ ಭರಣದ ಅಲಂಕಾರವನ್ನೇ ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳ ಸರಮಾಲೆಗಳನ್ನು ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪರಶಿವನು ನಾಗಾಭರಣ ಶೃಂಗಾರನೇ? ಭಸ್ಮಭೂಷಿತನಾದ ಭಾವಬಂಧನನ್ನು ನಿಂದಿಸಬೇಡ. ನಿನ್ನ ಭಾವಬಂಧನದ ಪಾಸವನ್ನು ಬಿಡಿಸುವ ಕರುಣಾಮೂರ್ತಿಯಲ್ಲಿ ಹಠ ಮಾಡಬೇಡ ದಕ್ಷ. ಸಂಬಳವಿಲ್ಲದೆ ಹೊಗಳುವ ಹೊಗಳು ಒಟ್ಟ ನೀನಾದೆ ಸಾಂಬ ಶಿವನಿಗೆ. ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಕಾಂಪಿನ್ಯವನ್ನು ಕಟ್ಟಿಕೊಂಡು ಕೈಯಲ್ಲಿ ಒಂದು ಕಬ್ಬಿಣ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಗಳಲ್ಲಿ ಅಲೆದಾಡುವ ಈ ಭಿಕ್ಷುಕನು ನಿನಗೆ ಭಸ್ಮಭೂಷಿತನೇ? ದಕ್ಷ ವೀರ, ಕನಕ ಮಂದಿರನೆಂದು ಭಕ್ತಾಧೀನನೆಂದು ಸರ್ವೇಶ್ವರನೆಂದು ಮಗಳಾದ ಸತಿಯನ್ನು ವಿವಾಹ ಮಾಡಿದ ವೈಭೋಗದ ಕಾಲವನ್ನು ಮರೆತೆಯಾ? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟೆ ಮಗಳನ್ನು ಓರ್ವ ಸ್ಮಶಾನವಾಸಿಗೆ ಹಸುಬೆಯನ್ನು ಹೊತ್ತು ಸಂತಿಗೆ ಮಾರುವ ಒಂದು ಮುದಿಯತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಬಂಡ ಪರಶಿವನಿಗೆ ಅಲ್ಲದೆ ಅಲ್ಲದೆ ಮರುಳಾದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳಾದಿ ನಾಯಕನಾದ ಅಂಕೆ ಸಂಖ್ಯೆಗಳಿಲ್ಲದ ಈ ರುದ್ರನಿಗೆ. ದಕ್ಷ ದೇವ, ಸತಿಯ ಮುಖವನಾದ ನೋಡಿ ಶಾಂತನಾಗು. ಸ್ತಬ್ಧನಾಗು ಜ್ಞಾನಬ್ರಹ್ಮ. ನೀ ನನ್ನ ಸಹಮಿತ್ರ ಎಂದು ಸುಮ್ಮನಿರಬೇಕಾಗಿದೆ. ಭೃಗುದೇವ, ದಕ್ಷರಾಜ, ಇದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲು ಹಾಳೆಯನ್ನು ನಾಯಿ ಮುಟ್ಟಿದಂತಾಯಿತು ಈ ಯಜ್ಞ ಸಮಾರಂಭ. ನಡೆಯಿರಿ, ನಮ್ಮ ಮುಂದಿನ ಕಾಲದಲ್ಲಿ ವರ್ತಿಸೋಣ. ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ. ಪರಮೇಶ್ವರ ಮನಸ್ಸಿಗೆ ಬಂದಂತೆ ಮಾತನಾಡಿದ. ದಕ್ಷನ ಮಾತಿನಲ್ಲಿ ಮನನೊಯ್ಯಬಾರದು. ಜಗದೀಶ್ವರ, ರಾಜಸದ ಅಹಂಕಾರದಿಂದ ದಕ್ಷಿಣ ಕಠಿಣವಾದ ಮಾತುಗಳನ್ನು ಮನ್ನಿಸಿ ಈ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಆನಂದಿಸು. ಮದ ಮುಖರ ಮಾತಿಗೆ ಮರುಕವೇಕೆ ಜನಾರ್ದನ? ಮದ ಮುಖರು ಮಹತ್ತರವಾದ ಕಷ್ಟಕ್ಕೀಡಾಗುವನ ದಕ್ಷ ಬ್ರಹ್ಮ ಮುಂದಿನ ಕಾಲಚಕ್ರಗತಿಯಲ್ಲಿ ಪಶುಪತಿಯೇ ಪಶುಪತಿಯೇ ಪಾವನ ಪರಮ ಮಾನಸೇಂದ್ರ ಪಾಪ ಪರಮ ಪಾವನ ಪಶುಪತಿಯೇ ಪಶುಪತಿಯೇ ಪಾವನ ಪರಮ ಮಾನಸೇಂದ್ರ ಪಾಪ ಪರಮ ಪಾವನ ಗಿರಿವರೀಶ ಮೋಕ್ಷ ದಾಸ ಸೇರುತ್ತ ಮುದದೆ ದೇವ ಸೇರುತ್ತ ಮುದದೆ ಮೋಕ್ಷದಾಸ ಸೇರುತ್ತ ಮುದದೆ ದೇವ ಸೇರುತ್ತ ಮುದದೆ ತವ ಪದಾತ್ಮ ಚರಣಕ್ಕೀಗ ಮುಣಿದು ನಮಿತವು ತವ ಪದಾತ್ಮ ಚರಣಕ್ಕೀಗ ಮುಣಿದು ನಮಿತವು ಪಶುಪತಿಯೇ ಪಶುಪತಿಯೇ ಪಾವನ ಪರಮ ಪಾಲಸೇಂದ್ರ ಪಾಪ ಪ್ರಾಣಿ ಪಾವನ ಪರಮೇ. ಗಂಗಾ ಮಕುಟ
ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾ ಜೋಟ ಮಹಾದೇವ ಮಹಾದೇವ ಜಟ ಜೋಟ ಗಂಗಾ ಮಕುಟ ಸಸಿಲಲಾಟ ಶೋಭಿತ ಜಟ ಜೋಟ ಗಂಗಾ ಮಕುಟ ಸಸಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾ ಜೋಟ. ಮಹಾದೇವ ಮಹಾದೇವ ಗಿರಿಜಾವರ ಡಮರುಗದರ ಹರ ಸುಂದರ ಶಿವ ಸುಂದರ ಗಿರಿಜಾವರ ಡಮರುಗದರ ಹರ ಸುಂದರ ಶಿವ ಸುಂದರ ಕೃಪಾಸಾಗರ ಘನ ಗಂಭೀರ ಕೃಪಾಸಾಗರ ಘನ ಗಂಭೀರ ಪಾರಾವಾರ ಶ್ರೀಹರ ಪಾರಾವಾರ ಶ್ರೀಹರ ಜಟಾ ಜೋಟ ಗಂಗಾ ಮಕುಟ ಸಸಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾ ಜೋಟ. ಮಹಾದೇವ ಮಹಾದೇವ ವಸುಮತೇಶ ವಸುಮತೇಶ ನಟ ಜನ ಪರಿಪಾಲಕ ಲೋಕನಾಥ ಶ್ರೀ ಮಹೇಶ ಪಾಹಿ ಪರಮ ಪಾಲಕ ವಸುಮತೇಶ ವಸುಮತೇಶ ನಟ ಜನ ಪರಿಪಾಲಕ ಲೋಕನಾಥ ಶ್ರೀ ಮಹೇಶ ಪಾಹಿ ಪರಮ ಪಾಲಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ಅಂತಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ಅಂತಕ ತ್ರಿನೇತ್ರಧರನೆ ಶೂಲಧರನೆ ಕುಂದನ ತಲಧಾರಕ ತ್ರಿನೇತ್ರಧರನೆ ಶೂಲಧರನೆ ಕುಂಡಲ ತಾರಕ ಜಟಾ ಜೋಟ ಗಂಗಾ ಮಕುಟ ಸಸಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾ ಜೋಟ. ಮಹಾದೇವ ಮಹಾದೇವ ಸಕಲ ಸುರ ಗಂಧರ್ವರು ಯಕ್ಷರು ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವಧರ್ಮವೊಂದನ್ನು ಸ್ಥಾಪಿಸಬೇಕೆಂದು ಇದ್ದ ದೇವತೆಗಳ ಮನೋರಥವು ಮಂಜು ಮುಸುಗಿದ ಸೂರ್ಯನಂತೆ ನಿರಾಧಾರವಾಯಿತು. ಹತ್ತ ಕಡೆ ದಕ್ಷ ಬ್ರಹ್ಮನು ಮುಂದೇನೋ ದುರಾಲೋಚನೆ ಮಾಡುವನೋ ಏನೋ, ಅದನ್ನು ಮುಂದೆ ಹೋಗಿ ನೋಡುವೆನು. ಮಹಾದೇವ ಮಹಾದೇವ ನೀನೇ ನನ್ನ ಪ್ರಾಣ ಉಮಾರಮಣ, ನೀನೇ ನನ್ನ ಪ್ರಾಣ ಉಮಾರಮಣ, ದೇವ ನಿನ್ನ ಧ್ಯಾನ ದೇವಾಮೃತ ಪಾನ, ದೇವ ನಿನ್ನ ಧ್ಯಾನ ದೇವಾಮೃತ ಪಾನ, ನೀನೇ ನನ್ನ ಪ್ರಾಣ ಕುಮಾರ
ಒಲವೇ ಲೋಕ ಕಲ್ಯಾಣವೇ ನೀನೇ ನನ್ನ ಪ್ರಾಣ ಕುಮಾರಮಣ. ದೇವ ನಿನ್ನ ಧ್ಯಾನ ದೇವಾಮೃತ ಪಾನ, ದೇವ ನಿನ್ನ ಧ್ಯಾನ ದೇವಾ